ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಲಕ್ಷ್ಮೀಶ್ವರ ಜೈವಿದ್ಯ ಭಾರತದ ಒಂದು ಭಾಗವಾದಂತಹ ಪಿಯುಸಿ ಪ್ರಥಮ ವರ್ಷದ ಪಠ್ಯ ಪುಸ್ತಕಕ್ಕೆ ನಿಗದಿಪಡಿಸಿದಂತಹ ಹಲವು ವಿಧದ ಕಲ್ಪನವನ್ನು ಕರಗುವಂತೆ ಅನ್ನುವಂತಹ ಪದ್ಯವನ್ನು ನಾವು ಗಮನಿಸ್ತಾ ಇದ್ವಿ. ಈಗಾಗಲೇ 10 ನುಡಿಗಳನ್ನು ನಾವು ಗಮನಿಸಿದ್ವಿ. 11ನೇ ನುಡಿಗಳನ್ನು ಇವತ್ತು ನೋಡೋಣ. 11ನೇ ನುಡಿ ಹಿಂದಿನ ನುಡಿಯಲ್ಲಿ 10ನೇ ನುಡಿಯಲ್ಲಿ ಸ್ವಲ್ಪ ವ್ಯಂಗ್ಯವಾಗಿ ತನ್ನ ಅಸಹಾಯಕತೆಯನ್ನು ಸ್ವಲ್ಪ ಮಟ್ಟಿನ ಸಿಟ್ಟನ್ನು ತೋರಿಸಿದಂತಹ ಸೀತೆ ಮತ್ತೆ ತನಗೆ ತಾನೇ ಸಮಾಧಾನ ಮಾಡಿಕೊಳ್ತಾಳೆ. ಈ ನುಡಿಯೊಳಗೆ ಯಾವ ರೀತಿಯಾಗಿ ತನ್ನನ್ನು ತಾನು ಮನಸ್ಸಿಗೆ ಸಮಾಧಾನ ತಂದುಕೊಳ್ತಾಳೆ ಅನ್ನೋದು ಇಲ್ಲಿ ಬರ್ತದೆ. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಒಂದು ನಿರ್ಣಯಕ್ಕೆ ಬರ್ತಾ ಇದ್ದಾರೆ ಸೀತೆ. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ, ಕಡುಪಾದಕನ್ನು ಬೈದು ಬೆಣ್ಣಾಗಿ ಧರಿಸಿ ತನ್ನ ಒಡಲನ್ನು ತೊರೆಯುವುದು. ಕಡುಪಾದಕನ್ನು ಬೈದು ಬೆಣ್ಣಾಗಿ ಧರಿಸಿ ತನ್ನ ಒಡಲ ತೊರೆಯುವುದು ಎನ್ನೋಳು ಅಪರಾಧ ಉಂಟು. ಸಾಕು, ಇಲ್ಲಿ ಇರಲು ಬೇಡ ನೀನು. ಸಾಕು, ಇಲ್ಲಿ ಇರಲು ಬೇಡ ನೀನು. ನಡೆ ಪೋ. ಅಲ್ಲಿ ಸುಮಾರು 10ನೇ ನುಡಿಯ ಮೊದಲನೇ ಸಾಲು, ಏಕೆ ನಿಂತ ಹೋಗು ಸೌಮಿತ್ರಿ ಕೋಪಿಸದೆ ಕಾಪುಟ್ಸನ್ನು ಅನ್ನುವಂತ ಮಾತು ಅಲ್ಲಿ ಹೇಳಿದ್ರೆ, ಇಲ್ಲೇ ನಡೆ ಹೋಗು ನಿಲ್ಲದಿರು. ಏಕೆ ನಿಂತ ಹೋಗು ಅನ್ನುವಂತ ಮಾತು ನಿಲ್ಲದಿರು, ನಡೆ ಹೋಗು ನಿನಗೆ. ಇಲ್ಲಿ ನೋಡಿ, ಮಗನಂತೆ ವಾತ್ಸಲ್ಯವನ್ನು ನೀಡಿದಂತೆ ಲಕ್ಷ್ಮಣನಿಗೆ ತಾಯಿ ಸೀತೆ ಜಾನಕಿ ಇಲ್ಲಿ ಹೇಳ್ತಾಳೆ, ನಿನಗೆ ಮಾರ್ಗದೋ ಆಗಲು ಅಡಿಗಳಿಗೆ ಸುಖಂ ಎಂದು. ಮಾತ್ರ ಹೃದಯ ಬಯಸೋದಿಲ್ಲ. ಮಕ್ಕಳು ಎಷ್ಟೇ ಕಷ್ಟ ಕೊಟ್ಟರು ತಾಯಿಗೆ, ಅವರು ತಾಯಿ ಮಾತ್ರ ಸುಖವೇ ಆಗಲಿ ಅಂತಾಳೆ ಮಕ್ಕಳಿಗೆ. ಆಗಲು ಅಡಿಗಳಿಗೆ ಸುಖಂ ಎಂದು ಸೀತೆ ಕಂಬನಿಗಳ ಮಿಡಿದು ಕಣ್ಣೀರು ತರ್ತಾಳೆ. ಆರ್ತೆಯಾಗಿರಲು ಸೌಮಿತ್ರಿ ನುಡಿದನ್ ಆ ವಿಪಿನದ ಅಭಿಮಾನಿಗಳಿಗೆ. ವಿಪಿನದ ಅಭಿಮಾನಿಗಳಿಗೆ ನೋಡೋಣ. ಇಲ್ಲಿ ನೋಡಿ, ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿದ್ರು. ಹೌದು, ರಾಮ ಏನು ತಪ್ಪು ಮಾಡಿಲ್ಲ, ಹಾಗಾದ್ರೆ ತಪ್ಪು ಆಗಿದ್ಯಾರಿಂದ? ರಾಮ ಯಾವುದೋ ಅಗಸ್ತ್ಯನ ಮಾತು ಕೇಳಿ ನನ್ನನ್ನು ಕಾಡಿಗೆ ಅಟ್ಟಿದ, ಅವನಲ್ಲಿ ತಪ್ಪಿಲ್ಲ. ಅಲ್ಲೇ 10ನೇ ನುಡಿಯೊಳಗೆ 2ನೇ ಸಾಲು ಕಾಪುತ್ಸನ್, ಇಲ್ಲಿ ಕೋಪಿಸನೆ ಕಾಪುತ್ಸನ್, ಇಲ್ಲಿ ತಳುವಿದಳು. ಇಲ್ಲಿ ತಡ ಮಾಡಿದ್ರೆ ಅವ ಕೋಪಿಸ್ಕೋತಾನೆ, ಸಿಟ್ಟಿಗೆ. ನನಗೆ ಇಲ್ಲಿ ಉಗ್ರ ಜಂತುಗಳ ನೆರವುಂಟು ಅಂತ ಹೇಳ್ತಾಳೆ. ನಾನಿಲ್ಲೇ ಉಗ್ರ ಜಂತುಗಳ ನಡುವೆ ಇರ್ತೀನಿ, ಇರ್ತೀವೋ ಅಥವಾ ಹೋಗ್ತಾಳೋ ಗೊತ್ತಿಲ್ಲ, ಆದ್ರೆ ಬೆಂಕಿ ಅಲ್ಲಿ ಕಾಣಿಸ್ತದೆ. ಆದ್ರೆ ಹಾಗಂದಾಗೂ ಕೂಡ ಪತಿಯೇ ಪರದೈವ ಅನ್ನುವಂತ ಭಾರತೀಯ ನಂಬಿಕೆ ಅಲ್ಲಿ ಅವಳ ಮನಸ್ಸಿನಲ್ಲಿ ಮೂರ್ತೋ ಏನೋ ಗೊತ್ತಿಲ್ಲ, ಅದು ಕೂಡ ವ್ಯಂಗ್ಯವಾಗಿ ಹೇಳ್ತಾ ಇದ್ದಾರೆ. ಕಡೆಗೆ ಕರುಣಾಳು ರಾಘವನಲ್ಲಿ ತಪ್ಪಿಲ್ಲ. ಏನೇ ಆದರೂ ಕಡೆಗೆ ಏನಂತಾರೆ ಜನ ಅಂದ್ರೆ, ರಾಮನಲ್ಲಿ ಏನೂ ತಪ್ಪಿಲ್ಲ. ಹಾಗಾದ್ರೆ ತಪ್ಪು ಇರೋದು ಯಾರಲ್ಲಿ? ಕಡುಪಾದ ತಂದೆಯು ಬೆಣ್ಣಾಗಿ ಜನಿಸಿ ತನ್ನ ಒಡಲ ಪರೆಯುವುದು ಎನ್ನೋಳ ಅಪರಾಧ ಉಂಟು. ಯಾವುದೋ ಘೋರತರವಾದಂತಹ ಪಾಪವನ್ನು ನಾನು ಮಾಡಿದ್ದೀನಿ. ಯಾವುದು ಘೋರತರವಾದಂತಹ ಪಾಪ? ಘೋರತರವಾದಂತಹ ಪಾಪವನ್ನು ಮಾಡಿದ್ದಕ್ಕೆ ಹೆಣ್ಣಾಗಿ ನೆನೆಸಿ, ಹೆಣ್ಣಾಗಿ ನೆನೆಸಿದ್ದೀನಿ ಅಂದ್ರೆ ಒಂದು ರೀತಿಯೊಳಗ ಹೆಣ್ಣು ಆಗಿ ಹುಟ್ಟಿದ್ದೇ ದೊಡ್ಡ ಮಹಾಪರಾಧ ಅಥವಾ ಪಾಪ ಅಥವಾ ಘೋರ ಪಾತಕ. ಇದು ಸ್ವಲ್ಪ ಲಕ್ಷ್ಮೀಶ ಏನ್ ಹೇಳ್ತಾನೋ ಅಂದ್ರೆ ಸೀತೆಯ ಮುಂದಿಂದ ಅಲ್ಲಿ ಕುಮಾರವ್ಯಾಸನ ಭಾರತದೊಳಗೂ ಕೂಡ ದ್ರೌಪದಿ ಕೀಚಕನ ಉಪಟಳವನ್ನು ತಾಳಲಾಗದೆ ಅವಳು ಹಾಗೆ ಹೇಳ್ತಾಳೆ. ಅಲ್ಲಿ ಬರ್ತಕ್ಕಂಥ ಒಂದು ಪದ್ಯ, ಆರಿಗೆ ಅನುಭವಕ್ಕೆ ಅನ್ನುವಂಥ ಒಂದು ನುಡಿಯೊಳಗೆ ತಾನು ಹೇಳ್ತಾಳೆ. ಏನ್ ಹೇಳ್ತಾಳೆ ಅಂದ್ರೆ, ಹೆಂಗಸು ಜನ್ಮವನ್ನು ಸುಡಲಿ, ಹೆಣ್ಣಾಗಿ ಜನಿಸಿ ಹೆಂಗಸು ಜನ್ಮವನ್ನು ಸುಡಲಿ, ಘೋರ ಪಾತಕಿ ಎನ್ನವನು ನಾನು ನವೆದವರು ಉಂಟು. ಅವಳು ಹೇಳ್ತಾಳೆ, ನನ್ನಷ್ಟು ಘೋರ ಪಾತಕವನ್ನ ಮಾಡಿದಂಥವಳು ಮೊದಲಿಗೆ ಯಾರಾದರೂ ಇದ್ದಾರ? ಇಲ್ಲೇ ಬರ್ತದೆ ಸೀತೆ ಅಲ್ಲಿದ್ದಾಳೆ. ದ್ರೌಪದಿಗಿಂತ ಮೊದಲೇ ಸೀತೆ ಅಷ್ಟೊಂದು ಕಷ್ಟವನ್ನು ಅನುಭವಿಸಿದ್ದಾಳೆ. ಅದು ಘೋರ ಪಾತಕಿ ಎನ್ನವನು ನಾನು ನವೆದವರುಂಟು, ಮರಣವು ಬಾರದೆ ಎಂದು ಬರಲಿದಳು.
ತನಗೆ ಮರಣ ಬಂದ್ರೆ ಚಲೋ ಅಲ್ಲ ಅಂತೇಳಿ ದ್ರೌಪದಿ ಕೀಚಕನ ಕೊಟ್ಟಳವನ್ನ ತೊಂದರೆಯನ್ನು ತಾಳಲಾರದೆ ಕುಮಾರದಾಸನ ಮಾತುಗಳು ಹೇಳಿದ್ರೆ ಇಲ್ಲಿ ಸೀತೆ ರಾಘವನಲ್ಲಿ ತಪ್ಪಿಲ್ಲ, ರಾಮನಲ್ಲಿ ಯಾವುದು ತಪ್ಪಿಲ್ಲ, ಹಾಗಾದ್ರೆ ತಪ್ಪಿರೋದು ತನ್ನಲ್ಲಿ. ಯಾಕೆ ಕಡುಪಾದ ಕೈಯನ್ನು ಹೆಣ್ಣಾಗಿ ಜನಿಸಿ ನಾನು ಹೆಣ್ಣಾಗಿ ಹೋಗ್ಬಿಟ್ಟಿದ್ದೀನಿ. ಯಾಕೆ ಹೆಣ್ಣಾಗುತ್ತಿದ್ದೀನಿ, ಹಿಂದಿನ ಜನ್ಮವೋ ಯಾವ ಜನ್ಮವೋ ಬಹಳ ಘೋರವಾದಂತಹ ಪಾಪವನ್ನು ನಾನು ಮಾಡಿದ್ದೀನಿ, ಅದಕ್ಕೆ ಹೆಣ್ಣಾಗಿ ಜನಿಸಿಬಿಟ್ಟೆ ಅಂದ್ರೆ ಈ ಪುರುಷ ಪ್ರಧಾನ ಸಮಾಜದೊಳಗೆ ಹೆಣ್ಣಾಗಿ ಜನಿಸಿದ್ದೇ ಒಂದು ದೊಡ್ಡ ಅಪರಾಧ, ದೊಡ್ಡ ಪಾಪ ಅನ್ನುವಂತ ಭಾವ ಜನರಿಗೆ ತೋರ್ಪಡಿಸುವುದಕ್ಕೆ ಅದು ಅಲ್ಲ, ಅದಾಗಬಾರದು ಅನ್ನೋದು ಒಂದು ಉದ್ದೇಶ. ಬೆಣ್ಣಾಗಿ ನೆನೆಸಿ ತನ್ನೊಡರ ಬರೆಯುವುದು ಅಂದ್ರೆ ಏನು, ತನ್ನೊಡರ ಹೆಣ್ಣಾಗಿ ಜನಿಸಿದ್ದಕ್ಕೆ ಗರ್ಭದೊಳಗಿದ್ದಂತಹ ನನ್ನ ಮಕ್ಕಳನ್ನ, ಮಗುವ ಮಕ್ಕಳು ಗೊತ್ತಿಲ್ಲ ಆದ್ರೆ ಗರ್ಭದಲ್ಲಿರ್ತಕ್ಕಂಥ ಶಿಶುವನ್ನ ತನ್ನೊಡರ ಬರೆಯುವುದು, ನನ್ನ ಹೊಟ್ಟೆ ಮತ್ತು ಗರ್ಭದಲ್ಲಿರ್ತಕ್ಕಂಥ ಮಗುವಿನ ಹೊಟ್ಟೆ ಎರಡೂ ಕೊಡುವುದು ಎನ್ನ ಅಪರಾಧ ಉಂಟು, ನನ್ನ ಅಪರಾಧ. ಯಾಕೆ ನಾನು ಗರ್ಭಿಣಿಯಾಗಿದ್ದೀನಲ್ಲ ಅದು ನನ್ನ ಅಪರಾಧ. ತನ್ನ ಒಡನ ಹೊರಬುದು ಎನ್ನೋಳು ಅಪರಾಧ ಉಂಟು, ನನ್ನಲ್ಲಿ ಅಪರಾಧವಿದೆ. ಕರುಣಾಳು ರಾಘವನಲ್ಲಿ ಏನೂ ತಪ್ಪಿಲ್ಲ, ಯಾಕೆ ತಪ್ಪಿರೋದು ನನ್ನೇ. ಯಾಕೆ ಕಡುಪಾದ ಕಂಗೈಗೆ ಬೆಣ್ಣಾಗಿ ಧರಿಸಿ ತನ್ನ ಒಡನ ಬರೆಯುವುದು ಎನ್ನೋಳು ಅಪರಾಧ ಉಂಟು. ಹೆಣ್ಣಾಗಿ ಹುಟ್ಟಿದ್ದೆ, ಬಹಳ ಗೌರವಾದಂತಹ ಪಾಪವನ್ನು ಮಾಡಿ ಹೆಣ್ಣಾಗಿ ಹುಟ್ಟಿದ್ದೀನಿ. ಹೆಣ್ಣಾಗಿ ಹುಟ್ಟಿ ಗರ್ಭ ನನ್ನ ಹೊಟ್ಟೆಯನ್ನು ತುಂಬಿಕೊಳ್ಬೇಕು, ನನ್ನ ಗರ್ಭದಲ್ಲಿರ್ತಕ್ಕಂಥ ಶಿಶುವಿನ ಹೊಟ್ಟೆಯನ್ನು ತುಂಬಿಕೊಳ್ಬೇಕು. ತನ್ನೊಡರ ಹೊರವನ್ನು ಎನ್ನ ಅಪರಾಧ ಉಂಟು, ಅದರಿಂದ ಗರ್ಭಿಣಿಯಾದಕ್ಕೆ ನಾನು ನೋವನ್ನು ಅನುಭವಿಸಬೇಕು, ಒಳಗಿರ್ತಕ್ಕಂಥ ಗರ್ಭದಲ್ಲಿರ್ತಕ್ಕಂಥ ಶಿಶುವು ನೋವನ್ನು ಅನುಭವಿಸಬೇಕು. ಎಂಥ ಒಂದು ವಿಕಟವಾದಂಥ ವಿಡಂಬನವಾದಂಥ ಒಂದು ಸನ್ನಿವೇಶ ಅಂತ ನಮಗೆ ಗೊತ್ತಾಗ್ತದೆ. ಸಾಕು ಅಷ್ಟು ಹೇಳಬೇಕಾದ್ರೆ ನಿಮಗೆ ತ್ರಾಸ ಆಗ್ತದೆ. ಸಾಕು, ಇಲ್ಲಿ ಇರಲ್ಬೇಕು, ನಡಿ ಹೋಗ. ಹಿಂದಿನ ನದಿಯೊಳಗೆ ಏಕೆ ನಿಂತರೆ ಹೋಗು ಸೌಮ್ಯತ್ರಿ ಕೋಪಿಸನೆ ಕಾಪುತ್ಸನ್ ಇಲ್ಲಿ ತಳಮಿದೋಡೆ ಅಂತ ಹೇಳಿದಂತ ಸೀತೆ ಇಲ್ಲೇ ಸಾಕು, ಇನ್ನಿಲ್ಲಿ ಇರಬೇಡ, ಇಲ್ಲಿ ಇರಲ್ಬೇಡ ನೀನು. ಯಾಕೆ ನಡೆ ನಡೆ ಹೋಗು ಹೋಗು ನಡಿ ನಿಲ್ಲಬೇಡ ಇಲ್ಲೇ. ಒಂದು ರೀತಿ ಆವೇಶಕ್ಕೆ ಒಳಗಾದಂತಹ ಮಾತುಗಳು ಇಲ್ಲಿ ಸೀತೆಯ ಬಾಯಿಂದ ಬರುತ್ತೆ. ಯಾಕೆ ತನ್ನನ್ನು ಏಕಾಂಗಿಯಾಗಿ ಒಂಟಿಯಾಗಿರತಕ್ಕಂತಹ ರಾಮ ಅದರ ಜೊತೆಗೆ ಲಕ್ಷ್ಮಣ ತನ್ನನ್ನು ಇಲ್ಲಿ ಒಂಟಿಯಾಗಿ ಬಿಟ್ಟು ಹೊರಡ್ತಾ ಇದ್ದಾನೆ. ಸಾಕು, ಇಲ್ಲಿರಲ್ಬೇಡ ನೀನು, ನಡೆ ಹೋ ನಿಲ್ಲದೆ ಇಷ್ಟ ಅಂತಾಳೆ. ಆದರೆ ಮಾತ್ರ ಹೃದಯದ ಆ ಸೀತೆ ಮತ್ತೆ ಹೇಳ್ತಾಳೆ, ನಿನಗೆ ಮಾರ್ಗದವರು, ನಿನಗೆ ದಾರಿಗಳು, ವಾಪಸ್ ಹೋಗ್ತೀಯಲ್ಲ, ವಾಪಸ್ ಹೋಗುವಂತ ಸಂದರ್ಭದಲ್ಲಿ ಆ ನಿನ್ನ ದಾರಿಗಳು ಆಗಲಿ ಅಲಿಗಳಿಗೆ ನಿನ್ನ ಹೆಜ್ಜೆ ಹೆಜ್ಜೆಗೆ ಯಾವುದೇ ಕಷ್ಟ ಬರಬಾರದು. ಮಗನ ಸಮಾನವಾಗಿ ಆ ಪ್ರೀತಿ ವಾತ್ಸಲ್ಯ ಅಂತಃಕರಣ ತೋರಿಸಿದಂತಹ ಲಕ್ಷ್ಮಣನಿಗೆ ಸೀತೆ ಹೇಳತಕ್ಕಂಥ ಮಾತು ಇಲ್ಲಿ ಗಮನೀಯವಾದಂಥ ಗಮನಿಸಬೇಕಾದಂಥ ಸುಖಮ್ಯ ಏನು ಸುಖವೇ ಆಗುತ್ತೆ, ಯಾವುದೇ ರೀತಿಯಾದಂಥ ತೊಂದರೆ ನಿನಗಾಗಬಾರದು ಎಂದು ಸೀತೆ ಕಂಬನಿಗಳ ಮಿಡಿದು ಅಷ್ಟು ಹೇಳಬೇಕಾದ್ರೆ ಕಣ್ಣಿಂದ ಅಶ್ರುಗಳು ಬೀಳ್ತವೆ. ಅಂದ್ರೆ ಕಣ್ಣೀರು ದಾರಿಯಾಗಿ ಬೀಳುತ್ತದೆ, ಯಾಕಂದ್ರೆ ಅದು ಹೃದಯದಿಂದ ಬಂದಂತಹ ಒಂದು ಆವೇಶದ ಧ್ವನಿ, ಹೃದಯದಿಂದ ಬಂದಂತಹ ವಾತ್ಸಲ್ಯದ ಧ್ವನಿ, ಹೃದಯದಿಂದ ಬಂದಂತಹ ದುಃಖದ ಧ್ವನಿ, ಎಲ್ಲವೂ ಇಲ್ಲಿ ಕೂತಾರೆ ಸೀತೆಗೆ. ಕಂಬನಿಗಳ ಮೆಳಿದು ಕಣ್ಣೀರು ಹಾಕಿ ಆರ್ತೆಯಾಗಿರಲು ಅಂದ್ರೆ ದುಃಖ ಪೂರಿತಿಯಾಗಿರಲು ದುಃಖಾಶ್ರುಗಳಿಂದ ಕೂಡಿರಲು ಸೌಮಿತ್ರಿ, ಸೌಮಿತ್ರಿ ಅಂದ್ರೆ ಸುಮಿತ್ರೆಯ ಮಗ ಲಕ್ಷ್ಮಣ ನುಡಿತಾನೆ, ಹೇಳ್ತಾನೆ. ಯಾರಿಗೆ ಹೇಳ್ತಾನೆ ಅವ ನುಡಿತಾನೆ, ಯಾಕೆ ತಾನು ಮಂಟ ವಾಪಸ್ ಹೊರಡ್ತಾನೆ, ಮರಳಿ ಹೋಗಬೇಕು ಅಯೋಧ್ಯಾಪುರಕ್ಕೆ. ಇಲ್ಲಿ ಒಂಟಿಯಾದಂತ ಹೆಣ್ಣು ಅಬಲೆ ಸೀತೆಯನ್ನು ಬಿಟ್ಟು ಹೊರಟಿದ್ದಾನೆ, ಅದಕ್ಕೆ ಎಷ್ಟಾದ್ರೂ ತಾಯಿ ಸಮಾನವಾದಂತ ಸೀತೆ. ಆದ್ರಿಂದ ಅಲ್ಲಿರತಕ್ಕಂತಹ ವಿಭಿನ್ನ ಅಭಿಮಾನಿಗಳಿಗೆ, ವಿಭಿನ್ನ ಅಂದ್ರೇನು ಕಾಡು ಅರಣ್ಯ ವನ ಕಾನನ ಕಾಂತಾರ ಇವೆಲ್ಲ ವಿಭಿನ್ನಕ್ಕೆ ಸಮಾನಾರ್ಥಿಗಳು. ವಿಭಿನ್ನದ ಅಭಿಮಾನಿಗಳು, ವಿಭಿನ್ನದ ಅಭಿಮಾನಿಗಳು ಯಾರು, ಕಾಡಿನಲ್ಲಿ ಯಾರಿರ್ತಾರೋ, ಕಾಡು ಯಾರಿಗೆ ಪ್ರಿಯವಾಗಿರ್ತದೋ, ಕಾಡಿನ ಬಗ್ಗೆ ಯಾರು ಅಭಿಮಾನ ಇಟ್ಕೊಂಡಿರ್ತಾರೋ ಅವರು ವಿಭಿನ್ನದ ಅಭಿಮಾನಿಗಳು. ಯಾರು ಉಗ್ರ ಜಂತುಗಳು, ಹಿಂದಿನ ಒಂದು ಮಾತಿನಲ್ಲಿ ಹೇಳ್ತಾರೆ, ಹಿಂದಿನ ನುಡಿಯಲ್ಲಿ ಹೇಳ್ತಾರೆ, ನನಗೆ ಉಗ್ರ ಜಂತುಗಳ ನೆರವುಂಟು ಇಲ್ಲಿ ಅಂತ ಹೇಳ್ತಾರೆ ಸೀತೆ ಹೇಳ್ತಾರೆ. ಅಂಥ ಉಗ್ರ ಜಂತುಗಳು ವಿಭಿನ್ನದ ಅಭಿಮಾನಿಗಳಿಗೆ ಅಂದ್ರೆ ಅಲ್ಲಿರ್ತಕ್ಕಂಥ
ಮರಗಳಾಗಲಿ, ಕಾಡು ಮರಗಳಾಗಲಿ, ವೃಕ್ಷಗಳಾಗಲಿ ಅಥವಾ ಉಗ್ರ ಜಂತುಗಳಾಗಲಿ, ಇವೆಲ್ಲವುಗಳಿಗೆ ಸೌಮ್ಯ ಅಂದರೆ ಲಕ್ಷ್ಮಣ ಏನನ್ನೋ ಹೇಳೋಕೆ ಬರೆದಿದ್ದಾನೆ. ಏನು ಹೇಳ್ತಾನೆ? ತನ್ನ ಮಾತೃ ಸಮಾನಳಾದಂಥ ಸೀತೆಯ ಕುರಿತು ಆ ವಿಭಿನ್ನ ಅಭಿಮಾನಿಗಳಿಗೆ, ಆ ಅರಣ್ಯದಲ್ಲಿರ್ತಕ್ಕಂಥ ಆ ಜಂತುಗಳಿಗೆ ಅಥವಾ ಮರ ಗಿಡಗಳಿಗೆ, ರಥಗಳಿಗೆ, ಬಳ್ಳಿಗಳಿಗೆ ಏನು ಹೇಳ್ಬೋದು, ಏನು ಹೇಳ್ತಾನೆ ಅನ್ನೋದು ಮುಂದಿನ 11ನೇ ನುಡಿಯಲ್ಲಿ ಬರ್ತದೆ. ಈ 11ನೇ ನುಡಿಯನ್ನು ಮುಂದಿನ ಭಾಗದಲ್ಲಿ ನಾವು ನೋಡೋಣ. ಧನ್ಯವಾದಗಳು. ಕ್ಷಮಿಸಿ ವಿದ್ಯಾರ್ಥಿಗಳೇ, ಈಗ ಆಗಿದ್ದೇ ಇದು 11ನೇ ನುಡಿ. ನಾನು ಸ್ವಲ್ಪ ಮರೆತೆ ಯಾವುದೋ ಒಂದು ವಿಚಾರದಲ್ಲಿ 12ನೇ ನುಡಿಯಲ್ಲಿ ಆತ ಈ ಸೌಮಿತ್ರಿ ಲಕ್ಷ್ಮಣ ಆ ಕಾಡಿನಲ್ಲಿರ್ತಕ್ಕಂಥ ಅಭಿಮಾನಿಗಳಿಗೆ ಏನಂತ ಹೇಳಲ್ಲ ಅನ್ನೋದನ್ನು 12ನೇ ನುಡಿಯಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಇದೆ. ಬಹುಶಃ ನಾನು ಅರ್ಥವಾಯಿತು ಅಂತ ತಿಳ್ಕೊಳ್ತೇನೆ. ಅರ್ಥವಾಗದೇ ಇದ್ದರೆ ಮತ್ತೆ ನೀವು ಕೇಳುವಂಥ ಒಂದು ಅವಕಾಶ ನಿಮಗಿದೆ. ಧನ್ಯವಾದ.